ಎಲ್ಲರಿಗೂ ನಮಸ್ಕಾರ. ಪರಶುರಾಮ್ ಮಲ್ಲಾಪುರ್, ಸಮಾಜಶಾಸ್ತ್ರ ಉಪನ್ಯಾಸಕರು, ಸಿಂಧನೂರು. ಇಂದು ಸಿ ಎಸ್ ಕೂಲಿಯವರ ಭಾಳ ಪ್ರಮುಖವಾದ ಪರಿಕಲ್ಪನೆ ಆಗಿರುವಂಥ ಪ್ರಾಥಮಿಕ ಸಮೂಹಗಳು ಕುರಿತು ಅಧ್ಯಯನವನ್ನು ಮಾಡೋಣ. ಈಗಾಗಲೇ ಕಳೆದ ಕ್ಲಾಸ್ನಲ್ಲಿ ಈ ಸಿ ಎಸ್ ಕೂಲಿಯವರ ಜೀವನ ಮತ್ತು ಅವರ ಬಿಂಬಿತ ಸ್ವಪ್ರಜ್ಞೆ ಲುಕ್ಕಿಂಗ್ ಗ್ಲಾಸ್ ಸೆಲ್ಫ್ ಥಿಯರಿಯನ್ನು ವಿಡಿಯೋ ನೋಡಿದೆ. ದಯವಿಟ್ಟು ಆ ವಿಡಿಯೋನ ಯಾರು ನೋಡಿಲ್ಲ ಆ ವಿಡಿಯೋನ ನೋಡಿ, ನಂತರ ಈ ವಿಡಿಯೋದ ಬಗ್ಗೆ ಚರ್ಚೆ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಮತ್ತೊಮ್ಮೆ ಎಲ್ಲರಿಗೂ ಜ್ಞಾನ ಅಕಾಡೆಮಿಗೆ ಸ್ವಾಗತ. ದಯವಿಟ್ಟು ಹೊಸವರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ಸ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸ್ನೇಹಿತರೆ, ಪ್ರಾಥಮಿಕ ಸಮೂಹ ಎನ್ನುವಂತಹ ಪರಿಕಲ್ಪನೆಯನ್ನು ಅಮೇರಿಕದ ಸಾಮಾಜಿಕ ಮನೋವಿಜ್ಞಾನಿಯಾಗಿರುವಂಥ, ಯಾಕಂದರೆ ಮನಸ್ಸನ್ನು ಕುರಿತು ಅಧ್ಯಯನ ಮಾಡಿದಂಥ ಸಮಾಜಶಾಸ್ತ್ರಜ್ಞ ಸಿ ಎಸ್ ಕೂಲಿಯವರು, ಚಾರ್ಲ್ಸ್ ಆರ್ಟನ್ ಕೂಲೆ ಎನ್ನುವಂಥ ಇವರ ಹೆಸರು. ನಾವು ಇವರನ್ನು ಶಾರ್ಟ್ಕಟ್ ಆಗಿ ಸಿ ಎಸ್ ಕೂಲೆ ಅಂತ ಕರಿತೀವಿ. ಇವರು 1909 ಪ್ರಕಟಿತವಾಗಿರುವಂತಹ ಸೋಷಿಯಲ್ ಆರ್ಗನೈಜೇಷನ್ ಎನ್ನುವಂತಹ ಗ್ರಂಥದಲ್ಲಿ, ಪ್ರಾಥಮಿಕ ಸಮೂಹ ಎನ್ನುವಂಥ ಪರಿಕಲ್ಪನೆಯನ್ನು ಸಮಾಜಶಾಸ್ತ್ರಕ್ಕೆ ಮೊದಲ ಬಾರಿಗೆ ಪರಿಚಯಿಸಿದವರು. ಸಿ ಎಸ್ ಕೂಲಿಯವರು ಪ್ರಾಥಮಿಕ ಸಮೂಹ ಎನ್ನುವಂಥ ಪರಿಕಲ್ಪನೆಯನ್ನು ಸಮಾಜಶಾಸ್ತ್ರಕ್ಕೆ ಪರಿಚಯಿಸಿದವರು. ಈ ಪ್ರಶ್ನೆ ಭಾಳಷ್ಟು ಸಲ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಂದಿರುವಂಥದ್ದು. ಪ್ರಾಥಮಿಕ ಸಮೂಹ ಎನ್ನುವಂತಹ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು ಅಂತ, ಪರಿಚಯಿಸಿದವರು ಸಿ ಎಚ್ ಕೂಲಿಯವರು ಎನ್ನುವಂಥ ವಿಚಾರವನ್ನು ನಾವು ನೋಡುವಂಥದ್ದು. ಆದರೆ ಪ್ರಾಥಮಿಕ ಸಮೂಹದ ಬಗ್ಗೆ ದೀರ್ಘವಾದ ವಿವರಣೆಯನ್ನು ಕೊಟ್ಟಿದ್ದಾರೆ ಹೊರತು ಅವರು ಎಲ್ಲೆಲ್ಲೂ ಮಾಧ್ಯಮಿಕ ಸಮೂಹದ ಪರಿಕಲ್ಪನೆಯ ಬಗ್ಗೆ ಹೇಳಿಲ್ಲ. ಆದರೆ ನಾವು ಸಮೂಹಗಳ ವರ್ಗೀಕರಣ ಮಾಡುವಾಗ ಆ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಸಮೂಹವನ್ನು ಸಿ ಎಚ್ ಕೂಲಿಯವರು ವರ್ಗೀಕರಣ ಮಾಡಿದ್ದಾರೆ ಎಂದು ಓದುತ್ತೇವೆ. ಆದರೆ ಅವರು ಕೇವಲ ಪ್ರಾಥಮಿಕ ಸಮೂಹದ ಬಗ್ಗೆ ಮಾತ್ರ ವಿವರಣೆಯನ್ನು ಕೊಟ್ಟಂಥವರು. ಈ ಪ್ರಾಥಮಿಕ ಸಮೂಹ ಎನ್ನುವಂಥ ಪರಿಕಲ್ಪನೆ ಸಮಾಜಶಾಸ್ತ್ರ ಸಾಹಿತ್ಯಕ್ಕೆ ಸಿ ಎಚ್ ಕೂಲಿಯವರು ಕೊಟ್ಟ ಒಂದು ಅಮೂಲ್ಯವಾದ ಕೊಡುಗೆ ಎಂದು ಹೇಳಬಹುದು. ನಾವು ಜಗತ್ತಿನ ಇತಿಹಾಸದಲ್ಲಿ ಮಾನವನ ಸಮಾಜ ಉದ್ದಗಲಕ್ಕೂ ಕಂಡು ಬರುವಂತಹ ಸಮೂಹ ಎಂದರೆ ಅದು ಪ್ರಾಥಮಿಕ ಸಮೂಹ ಎನ್ನುವಂಥ ವಿಚಾರ. ಹಾಗಾಗಿ ಈ ಪ್ರಾಥಮಿಕ ಸಮೂಹಗಳನ್ನು ನಾವು ಸಾರ್ವತ್ರಿಕ ಸಮೂಹ ಅಂತ ಕೂಡ ಕರೆಯುತ್ತೇವೆ. ಜೊತೆಗೆ ಸಿ ಎಸ್ ಕೂಲಿಯರ್ ಈ ಒಂದು ವಾಕ್ಯ ಹೇಳ್ತಾರೆ, ಈ ವಾಕ್ಯ ಬಹಳ ಮಹತ್ವದದ್ದು. ಏನಂದ್ರೆ ಪ್ರಾಥಮಿಕ ಸಮೂಹಗಳು ಮಾನವನ ಸ್ವಭಾವದ ಸಂಪೋಷಣೀಯ ತಾಣಗಳು ಎಂದು ಕರೆದಿದ್ದಾರೆ. ನೋಡಿ, ಮಾನವನ ಸ್ವಭಾವ ಏನಾದರೂ ಬೆಳವಣಿಗೆ ಆಗ್ಬೇಕಾದ್ರೆ ಅದು ಪ್ರಾಥಮಿಕ ಸಮೂಹದಿಂದ ಎನ್ನುವಂತ ಮಾತನ್ನು ಹೇಳಿದಂಥವರು ಸಿ ಎಸ್ ಕೂಲಿಯವರು. ಹಾಗೆ ಪ್ರಾಥಮಿಕ ಸಮೂಹ ಎಂದರೆ ಏನೇನು ಅಂತ ಸಂದರ್ಭದಲ್ಲಿ, ನಾವು ವಾಕ್ಯಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಸಿ ಎಸ್ ಕೂಲಿಯವರ ವಾಕ್ಯ ನೋಡುವುದಾದರೆ, ಯಾವ ಸಮೂಹದಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ಅನ್ಯೋನ್ಯ ಸಂಬಂಧಗಳು ಏರ್ಪಟ್ಟಿಯೋ ಆ ಸಮೂಹವನ್ನು ನಾವು ಪ್ರಾಥಮಿಕ ಸಮೂಹ ಎನ್ನಬಹುದು. ನೋಡಿ, ಯಾವ ಸಮೂಹದಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ಅನ್ಯೋನ್ಯ ಸಂಬಂಧಗಳು ಏರ್ಪಟ್ಟಿರುತ್ತೋ ಅಂಥ ಸಮೂಹಗಳನ್ನು ನಾವು ಪ್ರಾಥಮಿಕ ಸಮೂಹಗಳು ಎನ್ನುತ್ತೇವೆ ಅಂತ ಮಾತನ್ನ ಸಿ ಎಸ್ ಕೂಲಿಯವರು ಹೇಳ್ತಾರೆ. ಹಾಗೆ ವ್ಯಾಲಿಸ್ ಮತ್ತು ವ್ಯಾಲಿಸ್ ಅವರ ಪ್ರಕಾರ ಪ್ರಾಥಮಿಕ ಸಮೂಹ ಎಂಬುದು ಅತ್ಯಂತ ನಿಕಟತಮವಾದ ಹಾಗೂ ಮುಖಾಮುಖಿಯ ಸ್ವರೂಪದ ಅಂತಃಕ್ರಿಯೆಗಳನ್ನು ಆಧರಿಸಿರುವ ಸಮೂಹವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನೋಡಿ, ವ್ಯಾಲಿಸ್ ಮತ್ತು ವ್ಯಾಲಿಸ್ ಅವರು ಹೇಳ್ತಾರೆ, ಪ್ರಾಥಮಿಕ ಸಮೂಹ ಎಂಬುದು ಅತ್ಯಂತ ನಿಕಟತಮವಾದ ಹಾಗೂ ಮುಖಾಮುಖಿಯ ಸ್ವರೂಪ, ಫೇಸ್ ಟು ಫೇಸ್ ಅನ್ಯೋನ್ಯತೆ ಸಂಬಂಧ ಕೂಡಿರುವಂತಹ ಅಂತಃಕ್ರಿಯೆಗಳನ್ನು ಒಳಗೊಂಡಿರುವ ಸಮೂಹ ಯಾವುದಿರುತ್ತೋ ಅದನ್ನೇ ಪ್ರಾಥಮಿಕ ಸಮೂಹ ಎಂದು ಕರೆಯುತ್ತೇವೆ. ಉದಾಹರಣೆಯಾಗಿ ನೋಡೋದಾದರೆ ಕುಟುಂಬ, ಕುಟುಂಬದಲ್ಲಿ ಮುಖಾಮುಖಿಯ ಸಂಬಂಧ ಇರುತ್ತೆ, ಅನ್ಯೋನ್ಯತೆ ಇರುತ್ತೆ. ನೋಡಿ, ಅದೇ ಹೇಳಿದ್ದು ಯಾರು, ಸಿ ಎಸ್ ಕೂಲಿಯವರು. ಯಾವ ಸಮೂಹದಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ಅನ್ಯೋನ್ಯತೆ ಇದೆಯೋ ಆ ಸಮೂಹವನ್ನ ಪ್ರಾಥಮಿಕ ಸಮೂಹ ಎಂದು ಕರೆಯುತ್ತೇವೆ ಅಂತ. ವ್ಯಾಲಿಸ್ ಮತ್ತು ವ್ಯಾಲಿಸ್ ಅವರು ಹೇಳ್ತಾರೆ, ಪ್ರಾಥಮಿಕ ಸಮೂಹ ಎಂಬುದು ಅತ್ಯಂತ ನಿಕಟತಮವಾದ ಹಾಗೂ ಮುಖಾಮುಖಿಯ ಸ್ವರೂಪದ ಅಂತಃಕ್ರಿಯೆಗಳನ್ನು ಒಳಗೊಂಡಿರುವಂತಹ ಸಮೂಹವನ್ನ ಪ್ರಾಥಮಿಕ ಸಮೂಹ ಎಂದು ಕರೆಯುತ್ತೇವೆ ಅಂತ ವಿಚಾರವನ್ನು ನಾವು ನೋಡುವಂಥದ್ದು. ಕುಟುಂಬವೂ ಆಗಿರಬಹುದು, ನೆರೆಹೊರೆ ಆಗಿರಬಹುದು, ಮಕ್ಕಳ ಆಟದ ಸಮೂಹ ಆಗಿರಬಹುದು,
ಗೆಳೆಯರ ಬಳಗ ಆಗಿರ್ಬೋದು, ಚಿಕ್ಕ ಸಮುದಾಯ ಇರ್ಬೋದು, ಈ ಎಲ್ಲ ಸಮೂಹಗಳು ಪ್ರಾಥಮಿಕ ಸಮೂಹಗಳಿಗೆ ಉದಾಹರಣೆಯಾಗಿದೆ. ಹಾಗಾದರೆ ಪ್ರಾಥಮಿಕ ಸಮೂಹದ ಲಕ್ಷಣಗಳೇನು ಅಂತ ನೋಡಿ. ಪ್ರಾಥಮಿಕ ಸಮೂಹದ ಲಕ್ಷಣಗಳಲ್ಲಿ ಒಂದನೆಯದು ಪ್ರಾಥಮಿಕ ಸಂಬಂಧಗಳ ಪ್ರಾಧೀನ್ಯತೆ. ಪ್ರಾಥಮಿಕ ಅಂದ್ರೆ ನೇರ ಸಂಬಂಧ, ಮುಖಮುಖಿಯ ಸಂಬಂಧ, ಅನ್ಯೋನ್ಯತೆ, ಪ್ರತ್ಯಕ್ಷ ಸಹಾಯ ಸಹಕಾರ ಮನೋಭಾವನೆ ಹೊಂದಿರುವಂತಹ ಸಂಬಂಧಗಳನ್ನೇ ನಾವು ಪ್ರಾಥಮಿಕ ಸಮೂಹ ಎಂದು ಕರೆಯುತ್ತೇವೆ. ಇಲ್ಲಿ ಪ್ರಾಥಮಿಕ ಸಮೂಹಗಳಲ್ಲಿ ಮುಖಮುಖಿಯ ಸಂಬಂಧ ಮತ್ತು ಸದಸ್ಯರ ನಡುವೆ ಸ್ನೇಹಪರತೆ, ಅನ್ಯೋನ್ಯತೆ, ಸಹಾಯ ಸಹಕಾರ ಎದ್ದು ಕಾಣುವಂತಹದ್ದು. ಒಬ್ಬ ಸದಸ್ಯ ಎಲ್ಲರಿಗೂ ಪರಿಚಯ ಇರ್ತಾನೆ, ಎಲ್ಲ ಸದಸ್ಯರು ಒಬ್ಬರಿಗೂ ಪರಿಚಯ ಇರ್ತಾರೆ. ಪ್ರತಿಯೊಬ್ಬರು ಇನ್ನೊಬ್ಬರ ಹೆಸರು, ಸ್ಥಾನಮಾನ, ಪಾತ್ರ, ಉದ್ಯೋಗ, ಸಂಪತ್ತು, ಶಿಕ್ಷಣದ ಮಟ್ಟ, ಅವನ ಕೀರ್ತಿ, ಚಾರಿತ್ರ್ಯ ಮುಂತಾದವುಗಳನ್ನು ಬಲ್ಲನಾಗಿರ್ತಾನೆ. ಉದಾಹರಣೆ, ನಾವು ಒಂದು ಕುಟುಂಬದಲ್ಲಿ ಅವ್ರೆಲ್ಲರ ಬಗ್ಗೆ ಅವ್ರ ಡಿಟೇಲ್ಸ್ ಏನು ಮಾಡ್ತಾನೆ, ಹೆಂಗಿದ್ದಾನೆ, ಎಲ್ಲ ಮಾಹಿತಿನೂ. ಇದು ಪ್ರಾಥಮಿಕ ಸಮೂಹದಲ್ಲಿ ಕಂಡುಬರುವಂಥ ಒಂದನೆಯ ಲಕ್ಷಣ. ಎರಡನೇದು, ಪ್ರಾಥಮಿಕ ಸಮೂಹಗಳು ಚಿಕ್ಕ ಗಾತ್ರವನ್ನು ಹೊಂದಿರುತ್ತೆ. ಯಾಕೆ ಗಾತ್ರ ಚಿಕ್ಕದಿರುತ್ತೆ ಅಂದರೆ ಸದಸ್ಯರ ಸಂಖ್ಯೆ ಭಾಳ ಕಡಿಮೆ ಇರುತ್ತೆ, ಸೀಮಿತ ಸಂಖ್ಯೆ ಆಗಿರುತ್ತೆ. ಸದಸ್ಯರ ಸಂಖ್ಯೆ ಕಡಿಮೆ ಇರುವುದರಿಂದಲೇ ಸದಸ್ಯರ ನಡುವೆ ಮತ್ತು ವೈಯಕ್ತಿಕ ಸಂಪರ್ಕ ಸಂಬಂಧಗಳು ಏರ್ಪಟ್ಟಿರುತ್ತೆ. ಹಾಗಾಗಿ ಅದು ಪ್ರಾಥಮಿಕ ಸಮೂಹ ಆಗಿರುತ್ತೆ. ಒಂದು ದೊಡ್ಡ ಗಾತ್ರವಾಗಿತ್ತು, ಸದಸ್ಯರ ನಡುವೆ ಅನ್ಯೋನ್ಯತೆ ಇಲ್ಲ ಅಂದರೆ ಅದನ್ನು ನಾವು ಮಾಧ್ಯಮಿಕ ಸಮೂಹ ಎಂದು ಕರೆಯುತ್ತೇವೆ. ನಾವು ಮಾಧ್ಯಮಿಕ ಸಮೂಹವನ್ನು ಸ್ಪೆಷಲ್ ಆಗಿ ಓದೋದು ಬೇಕಿಲ್ಲ. ಪ್ರಾಥಮಿಕ ಸಮೂಹಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅದರ ವಿರುದ್ಧವಾಗಿರುವಂಥದ್ದೆಲ್ಲವೂ ಮಾಧ್ಯಮಿಕ ಸಮೂಹವಾಗಿರುವಂಥದ್ದು. ಪ್ರಾಥಮಿಕ ಸಮೂಹದ ಇನ್ನೊಂದು ಪ್ರಮುಖ ಲಕ್ಷಣ ಚಿಕ್ಕ ಗಾತ್ರ. ಇಲ್ಲಿ ಸದಸ್ಯರ ಸಂಖ್ಯೆ ಬಹಳ ಕಡಿಮೆ ಇರುತ್ತೆ. ಕಡಿಮೆ ಇರುವುದರಿಂದಲೇ ಅವರಲ್ಲಿ ಪರಸ್ಪರ ಅನ್ಯೋನ್ಯತೆ, ವೈಯಕ್ತಿಕ ಸಂಪರ್ಕವನ್ನು ಬಳಸುವುದಕ್ಕೆ ಸಾಧ್ಯವಾಗುತ್ತೆ ಅಂತ. ತದನಂತರ ಭೌತಿಕವಾಗಿ ಸಾಮೀಪ್ಯ ಹೊಂದಿರುವುದು ಪ್ರಾಥಮಿಕ ಸಮೂಹದ ಮೂರನೇ ಲಕ್ಷಣ. ಪ್ರಾಥಮಿಕ ಸಮೂಹಗಳ ಸದಸ್ಯರು ಒಂದೇ ಪ್ರದೇಶದಲ್ಲಿ ಒಟ್ಟಿಗೆ ಬಹಳ ಸಮಯ ಜೀವಿಸಿರುವಂಥವರು, ಎಲ್ಲರೂ ಒಟ್ಟಿಗೆ ಕೂಡಿ ಕೆಲಸವನ್ನು ಮಾಡುವಂಥದ್ದು, ಆಟ ಆಡುವಂಥದ್ದು, ಊಟ ಮಾಡುವಂಥದ್ದು, ಕಷ್ಟ ಸುಖದಲ್ಲಿ ಭಾಗಿಯಾಗಿರುವಂಥವರು. ಇದರಿಂದ ಅವರಲ್ಲಿ ನಿಕಟತಮತೆ, ಸ್ನೇಹಪರತೆ ಬೆಳೆದು ಬರೋದಕ್ಕೆ ಸಾಧ್ಯವಾಗುತ್ತೆ. ಅಂದರೆ ಭೌತಿಕವಾಗಿ ಎಲ್ಲರೂ ಒಂದೇ ಹತ್ತಿರ ಇರೋದರಿಂದ ಅವರಲ್ಲಿ ಆತ್ಮೀಯತೆ ಮನೋಭಾವನೆ ಬೆಳವಣಿಗೆ ಆಗುತ್ತೆ. ಇದು ಒಂದು ಲಕ್ಷಣ. ತದನಂತರ ಪ್ರಾಥಮಿಕ ಸಮೂಹದ ನಾಲ್ಕನೇ ಲಕ್ಷಣ ಸಮೂಹದ ಶಾಶ್ವತತೆ ಅಂತ. ಸಮೂಹದ ಶಾಶ್ವತತೆ ನೋಡಿ, ಪ್ರಾಥಮಿಕ ಸಮೂಹಗಳು ಹೆಚ್ಚು ಸುಭದ್ರವೂ ಶಾಶ್ವತ ಸ್ವರೂಪವೂ ಆಗಿರುತ್ತದೆ. ಸಾಮಾಜಿಕ ಸಂಬಂಧಗಳು ಹೆಚ್ಚೆಚ್ಚು ಆಳವಾಗುತ್ತಾ ಬಂದಂತೆ ಸ್ನೇಹಪರತೆ, ನಿಕಟತಮತೆ ಹೆಚ್ಚುತ್ತಾ ಹೋಗುವಂಥದ್ದು. ಸಮೂಹದ ಶಾಶ್ವತತೆ ಹೆಚ್ಚುತ್ತಂದ್ರೆ ಪ್ರಾಥಮಿಕ ಸಮೂಹ ತುಟ್ಟಿ ನಾಳೆ ಹೋಗುವಂಥದ್ದಲ್ಲ. ನೋಡಿ, ನಮ್ಮ ಸ್ನೇಹಿತರ ಬಳಗ ಕೊನೆವರೆಗೂ ಇರುವಂಥದ್ದು, ಕುಟುಂಬದ ಸದಸ್ಯರ ಸಂಬಂಧ ಕೊನೆವರೆಗೂ ಇರುವಂಥದ್ದು, ನಮ್ಮ ಅಕ್ಕಪಕ್ಕ ಓಣಿಯವರ ಸಂಬಂಧ ಕೊನೆವರೆಗೂ ಇರುವಂಥದ್ದು. ಹಾಗಾಗಿ ಪ್ರಾಥಮಿಕ ಸಮೂಹಗಳು ಶಾಶ್ವತ ಸ್ವರೂಪವನ್ನು ಪಡೆದುಕೊಂಡಿರುತ್ತೆ. ನಂತರ ಸಮಾನ ಹಿನ್ನೆಲೆಯನ್ನು ಹೊಂದಿದಂಥವರು. ನೋಡಿ, ಪ್ರಾಥಮಿಕ ಸಮೂಹದ ಸದಸ್ಯರು ಸಾಮಾನ್ಯವಾಗಿ ಒಂದೇ ಹಿನ್ನೆಲೆಯನ್ನು ಹೊಂದಿರುತ್ತಾರೆ. ಅವರು ಸಾಂಸ್ಕೃತಿಕವಾಗಿ ಇರಬಹುದು, ಮಾನಸಿಕವಾಗಿರಬಹುದು, ಸಾಮಾಜಿಕ ಹಿನ್ನೆಲೆಯನ್ನಾಗಿರಬಹುದು. ಈಗ ಉದಾಹರಣೆ, ಗ್ರಾಮ ಒಂದು ಚಿಕ್ಕ ಸಮುದಾಯವನ್ನು ತೆಗೆದುಕೊಂಡ್ರೆ ಅಲ್ಲೆಲ್ಲರ ಸಂಸ್ಕೃತಿ ಒಂದೇ ತರನಾಗಿರುತ್ತೆ, ಅವರ ಮಾನಸಿಕವಾಗಿ ವಿಚಾರ ಕೂಡ ಒಂದೇ ರೀತಿಯಲ್ಲಿ ಇರುವಂತಹದ್ದು, ಸಾಮಾಜಿಕ ಹಿನ್ನೆಲೆಯೂ ಕೂಡ ಒಂದೇ ರೀತಿಯಲ್ಲಿ ಹೊಂದಿರುತ್ತೆ. ಇದು ಪ್ರಾಥಮಿಕ ಸಮೂಹ ವಿಶೇಷವಾಗಿ ಗ್ರಾಮೀಣ ಮತ್ತು ಆದಿವಾಸಿಗಳಲ್ಲಿ ಕಂಡುಬರುತ್ತೆ. ಒಮ್ಮೆ ಆರ್ಥಿಕವಾಗಿ ಮತ್ತು ಧಾರ್ಮಿಕವಾಗಿ ಕೂಡ ಸಮಾನ ಹಿನ್ನೆಲೆಯನ್ನು ಹೊಂದಿರುವಂಥವ್ರು, ಒಂದೇ ತರನಾಗಿ ಇರುವಂಥ ಜನ, ಒಂದೇ ಧರ್ಮವನ್ನು ಆಚರಿಸುವಂಥ ಜನ, ಈ ರೀತಿಯಲ್ಲಿ ನಾವು ನೋಡುತ್ತೇವೆ. ತದನಂತರ ಹಿತಾಸಕ್ತಿಗಳಲ್ಲಿ ಸಮಭಾಗಿತ್ವ. ಹಿತಾಸಕ್ತಿಗಳಲ್ಲಿ ಸಮಭಾಗಿತ್ವ ಅಂದರೆ ಪ್ರಾಥಮಿಕ ಸಮೂಹದ ಸದಸ್ಯರು ಎಲ್ಲರಿಗಾಗಿ ಯೋಚಿಸುವರು, ಎಲ್ಲರಿಗಾಗಿ ದುಡಿಯುವರು, ಜೊತೆಗೆ ಸಮೂಹದ ಪ್ರಗತಿದತ್ತ ಆಲೋಚನೆ ಮಾಡುವಂಥವರು. ಸಮೂಹದ ಯಾವುದೇ ಒಬ್ಬ ಸದಸ್ಯರಿಗೆ ಕಷ್ಟ ಸುಖಗಳು
ಸದಸ್ಯರ ಭಾಗಿವಹಿಸುವಂತದ್ದು. ಎಲ್ಲರೂ ಸಮಾನ ಉದ್ದೇಶ ಈಡೇರಿಕೆಗಾಗಿ ಕೂಡಿ ದುಡಿಯುವಂಥವರನ್ನು ನಾವು ಪ್ರಾಥಮಿಕ ಸಮೂಹಗಳಲ್ಲಿ ಕಂಡುಬರುತ್ತೆ. ಒಬ್ಬರ ಹಿತಾಸಕ್ತಿಯಲ್ಲಿ ಇನ್ನೊಬ್ಬರು ಭಾಗಿಯಾಗುವಂಥವ್ರು ನೋಡಿ, ಎಲ್ಲರಿಗಾಗಿ ಆಲೋಚನೆ ಮಾಡ್ತಾರೆ ಈ ಕುಟುಂಬದ ಸದಸ್ಯರು. ನಾನು ಒಬ್ಬ ವೈಯಕ್ತಿಕ ವಿಚಾರ ಮಾಡಲ್ಲ, ನಾನು ಇಡೀ ಕುಟುಂಬದ ಬಗ್ಗೆ ಯೋಚನೆ ಮಾಡುವಂಥದ್ದು, ಕುಟುಂಬಕ್ಕಾಗಿ ದುಡಿಯುವಂಥದ್ದು, ಕುಟುಂಬದ ಪ್ರಗತಿಯದತ್ತ ಕಲ್ಯಾಣದತ್ತ ಗಮನ ನಡೆಸುವಂಥದ್ದು, ಕುಟುಂಬದ ಸದಸ್ಯರ ಕಷ್ಟ ಸುಖಗಳಲ್ಲಿ ಭಾಗಿಯಾಗುವಂಥದ್ದು. ಎಲ್ಲರೂ, ಇಡೀ ಕುಟುಂಬ ಸದಸ್ಯರೆಲ್ಲರೂ ಸಮಾನ ಉದ್ದೇಶ ಈಡೇರಿಕೆಗಾಗಿ ದುಡಿಯುವಂಥದ್ದನ್ನು ನಾವು ನೋಡುತ್ತೇವೆ. ಹಾಗೆ ಸಮೂಹದ ಸ್ವರೂಪ ಅಂತ, ಸಂವಹನದ ಸ್ವರೂಪ, ನೇಚರ್ ಆಫ್ ಕಮ್ಯುನಿಕೇಷನ್. ಯಾಕೆಂದರೆ ಇಲ್ಲಿ ಸಾಮಾನ್ಯವಾಗಿ ಔಪಚಾರಿಕವಾಗಿರುತ್ತೆ, ಯಾಕೆಂದರೆ ಭೌತಿಕವಾಗಿ ಸಾಮೀಪ್ಯ ಇರುವುದರಿಂದ, ಅಂದರೆ ಎಲ್ಲರೂ ಒಟ್ಟಿಗೆ ವಾಸ ಮಾಡುವುದರಿಂದಾಗಿ ಅವರಲ್ಲಿ ಮುಖಾಮುಖಿಯ ಸಂಬಂಧವನ್ನು ಹೊಂದಿರುತ್ತಾರೆ, ನೇರವಾಗಿ ಮಾತನಾಡುತ್ತಾರೆ, ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ವಿಚಾರ ವಿನಿಮಯಗಳನ್ನು ಮಾಡಿಕೊಳ್ಳುತ್ತಾರೆ. ಇಲ್ಲಿ ಈ ಕಮ್ಯುನಿಕೇಷನ್ ಬಳಸುವುದಕ್ಕೆ ಯಾವುದೇ ಅಡೆತಡೆಗಳು ಇರುವುದಿಲ್ಲ. ಹಾಗಾಗಿ ಇಲ್ಲಿ ಕಮ್ಯುನಿಕೇಷನ್ನು ನೇರವಾಗಿರುವಂಥದ್ದು. ತದನಂತರ ಪ್ರತ್ಯಕ್ಷ ಸಹಕಾರ, ಡೈರೆಕ್ಟ್ ಕೋಆಪರೇಷನ್. ಇಲ್ಲಿ ನಾನು ಈಗಾಗಲೇ ಹೇಳಿದಂತೆ ಭೌತಿಕವಾಗಿ ಸಮೀಪವಾಗಿರುವುದರಿಂದ, ನೇರವಾಗಿ ಸಂಪರ್ಕ ಬಳಸುವುದರಿಂದ ಅವರ ಪ್ರತ್ಯಕ್ಷ ಸಹಕಾರ ಕೂಡ ನೇರವಾಗಿರುತ್ತೆ, ಸಹಕಾರ ಕೂಡ ನೇರವಾಗಿ ಒಳಗೊಂಡಿರುವಂಥದ್ದು. ಪ್ರತ್ಯಕ್ಷ ಹಾಗೂ ನೇರ ಸಂಪರ್ಕವು ಪ್ರಾಥಮಿಕ ಸಮೂಹದಲ್ಲಿ ಎದ್ದು ಕಾಣುತ್ತದೆ. ಎಲ್ಲರ ಉದ್ದೇಶಗಳು ಸಾಮಾನ್ಯವಾಗಿರುವಂಥದ್ದು, ಎಲ್ಲರೂ ಒಟ್ಟಿಗೆ ಸಹಕಾರದಿಂದ ಶ್ರಮಿಸುವಂಥವರು, ಜೊತೆಗೆ ಸದಸ್ಯರು ಸ್ವಂತಕ್ಕಾಗಿ ದುಡಿಯೋದನ್ನು ಆಲೋಚಿಸುವುದಿಲ್ಲ, ಬದಲಾಗಿ ಎಲ್ಲರೂ ದುಡಿಮೆ ಎನ್ನುವಂಥದ್ದೊಂದು ಜಂಟಿ ಪ್ರಯತ್ನ, ದುಡಿಮೆ ಎನ್ನುವಂಥದ್ದೊಂದು ಜಂಟಿ ಪ್ರಯತ್ನ. ಸಾಮೂಹಿಕ ಅನುಭವ ತನ್ನ ಕಾರ್ಯನಿರ್ವಹಣೆಯಲ್ಲಿ ಸಮೂಹದ ಸದಸ್ಯರು ಐಕ್ಯತೆಯಿಂದ ಇರುವಂಥದ್ದು ಪ್ರತ್ಯಕ್ಷವಾದ ಸಹಾಯ ಸಹಕಾರವನ್ನು ಒಳಗೊಂಡಿರುತ್ತಾರೆ. ಈ ರೀತಿಯಾಗಿ ನಾವು ಪ್ರಾಥಮಿಕ ಸಮೂಹದ ಕುರಿತು ಅಧ್ಯಯನವನ್ನು ಮಾಡುವಂಥದ್ದು. ಮತ್ತೆ ನಿಮಗೇನಾದರೂ ಅಭಿಪ್ರಾಯಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಎಲ್ಲರಿಗೆ ಸಿಗೋಣ ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರಗಳು.